मैडम तम पूर्ति हेसर तब यहा ग्राम पंचायत आय्के आगे मोदन बारी बंद हेगन तमेंगे मोदन बारी स्वल्प भयन वस्टल जनक अनुकूल निम्ब ते हर नगरत्नम ते हर माधव्य सर नमस्ते नमस्कार मैडम तम पूर्ति हेसर जी स्वामी मैडम बारी निदारे तमगे खुशी को नाने खुशी बरता है सोती सारी नाने खुशी नन सर बारी मतलब अंतर दिन नूर मूव मत जास्ती बंद नूर मूव मत एस्ट सर तमूर हद्नोल कमी ईनूर हद्न तब यहा पक्षलित ना बीजेपी बीजेपी यहा तत्व सिद्धांत अलवडसक बीजेपी सत्व सिद्धांत अली बेरे जन इन सत्व सिद्धांत अल स्वार्थ मनोभल बीजेपी केस जन यू ना इनकोबार सिद्धांत चलते मतलब नमलि कार्यकर्त नमेंगे रूट तोर्सको नमल बीजेपी कार्यकर्त और नमन करेसी नहीं तप नम कल्तर वर्षनाट इतने राजकीय नन के सुमार इपत् वर्ष इपत् वर्ष इपत् वर्ष राजकीय तोडगिसिकोंडिदिर रा। आगिन राजकीय राजकीयू ऐन व्यत्यास कानती आगिन राजकीय बदलावे आवेन सूम्न मेले राजकीय राजकीय बेदास्ट केस ना बेद पंचायत मतगा कूत कूत मतडियो जो इंत केस हाकोड़े नम जनांक आगे ना एस ए रिसर्वेशन ऐदी नमस हाकोड़े स्पंदर ऐन पंचायती पी डी ओदारू तौंद ना केस हाँ तमेंगे राजकीय गुरु यार तम मन तेल यार राजकीय नम अण्डवर गुरु और सदर्भली तवेन इष्टपड़ा ना धन्यता भावने नम गुरु ते ती गुर नम दौडण गुण अलवडसक गुण परोपकार बेरव सपोर्ट इवर्गू मैडम रेवेन्यू डिपार्टमेंट वाले ड्यूटी इतना ऐनू मैं नाको मार्ग ना हाँ नमल याद मोस जन उपकार नमी बेरे कड़े सरकार सर राजकीय के विद्याभ्यास बेका बेडवा सर बेदू सवलत ओदि अविद्यावंत स्वल्प कष्ट बट निम प्रकार ओदीर एस एल सी ओदीर एस एल सी साकु मैडम गेद्दु बंद नंतर ग्रामदल्ली स्वच्छते हेगे आद्यते कोट्टिद्दीरि अष्टु स्वच्छतेगे एल्ल बीदिनू क्लीन माड्तीनि ड्रेन एल्ल ओप तगिस्ते फेब्रवरी नावु पंचायति आर्डर अद्दु फेब्रवरी एंडल्ले उळेत्सक नानु दुड्डु हाक्स्कोंडु उळेत्स्ते कुडिय नीरिन व्यवस्थे इल्ल कुडिय नीरु चेन्नागि बरुत्ते डैली नीरु बिट्टुकोड्तारे कबिनि नीरु वाटर सप्लै इदे शुद्ध घटक एनु इल्ल शुद्ध घटक इदे अल्ले अदु एष्टु दिनक्कोम्मे स्वच्छते माड्स्तीरि वाटर टैंक सद्य नाने मासकायतु मासी ओद सारी बैचल कुमार चेंज क्लीन नान कोरोना समय समय चना पालने मैडम जन मन मन मास्क पंचायती बंद मास्क सैनिटाइजर ना खुद और मन निंतु कोरोना व्यक्ति ना हर मतसबिटर को बिनीर कुछ यू मास्क धर्स गुंपल सेरबे जन गुंप सेरबे सप्रेटी एलू वर्गे हो सार्वजनिक संपर्क सभी भागसबड़ी अंदर वैक्सीनेशन पूरे मुद्दे दिन तवीन केस कनस नन के नम जना स्वल्प उत्तम बढ़ते वसति को विद्याभ्यास मकड़े सपोर्ट मत ग्राम व्यार्थी पंचायती वत अदी दुड को
ಮಕ್ಕಳ ಬರ ದುಡ್ಡು ಒಂದೂವರೆ ಸಾವಿರ ಎರಡು ಸಾವಿರ ರೂಪಾಯಿ ಒಂದು ಹುಡುಗನಿಗೆ ಬರಬಹುದು. ಒಂದ್ ಸರಿ ಒಬ್ಬನಿಗೆ ಒಂದೇ ಸರಿ ಕೊಡೋದು ಅಂತ ಹೇಳಿದ್ರು. ಅಂದ್ರೆ ಒಂದು ನಾಲ್ಕು ಮಕ್ಕಳು ಕೊಡಿಸಿದೀವಿ. ಮತ್ತೆ ನಾವು ಬಂದಾಗ ಅನುಕೂಲ ಬಂದ ಕೊಡಿಸ್ತೀವಿ. ಸರ್, ತಾವೊಂದು 25 ವರ್ಷದಿಂದ ರಾಜಕೀಯವಾಗಿ ತೊಡಗಿಸಿಕೊಂಡಿದ್ದೀರಾ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಯುವಕರು ಬರ್ತಾ ರಾಜಕೀಯಕ್ಕೆ, ಆ ಯುವಕರುಗಳಿಗೆ ನೀವು ಮಾರ್ಗದರ್ಶನ ಹೇಗ್ ಕೊಡ್ತೀರಾ? ಅಂದ್ರೆ ರಾಜಕೀಯವಾಗಿ ಬಂದ್ರೆ ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ಹೇಗ್ ತಿಳುವಳಿಕೆ ಕೊಡ್ತೀರಾ? ರಾಜಕೀಯಕ್ಕೆ ಬಂದಾಗ ಏನ್ ಮಾಡೋದಂದ್ರೆ ಜನಸಂಪರ್ಕ ಚೆನ್ನಾಗಿ ಇಟ್ಕೊಳ್ಬೇಕು, ಜನಗಳ ಜೊತೆಲಿ ಬೆರೀಬೇಕು, ಅವರ ಕಷ್ಟ ಸುಖ ನೋವು ನೆಲೆಗಳು ಸ್ಪಂದಿಸ್ಬೇಕು. ಯುವಕರು ಬಂದಾಗ ಕೆಲವು ಸ್ವಾರ್ಥಿಗಳಿಗೋಸ್ಕರನೇ ಏನ್ ಮಾಡ್ಕತ್ತಾರೆ ಆ ಥರ ಬೇಡಿ. ಈಗ ನಮ್ಮ ಪಂಚಾಯತಿಲಿ ನಾವು 3 ಸೀಟು ಒಂದೇ ಥರ, ಎಲ್ಲ ಪ್ರತಿಯೊಂದಕ್ಕೂ ಭಾಗವಹಿಸ್ತೀವಿ ನಾವು. ಒಬ್ರು ಬಿಟ್ಟು ಒಬ್ರು ಹೋಗಲ್ಲ. ಏನೇನು ಮಾತಾಡ್ಬೇಕು ನಾವು ಮಾತಾಡ್ಕೊಂಡು ಎಲ್ಲ ಮಾಡ್ತೀವಿ. ತಾವೊಬ್ಬರು ಮಹಿಳೆಯರಾಗಿ ರಾಜಕೀಯವಾಗಿ ಬಂದಿದ್ದೀರಾ, ಮಹಿಳೆಯರು ರಾಜಕೀಯವಾಗಿದ್ರೆ ಗ್ರಾಮದಲ್ಲಿ ಏನಾದ್ರು ಬದಲಾವಣೆಗಳು ತರ್ಬೋದಾ? ತರ್ಬೋದು. ಹೇಗೆ ತರ್ತೀರಿ? ಅಂದ್ರೆ ಜನಗಳು ಯಾವ ಕೆಲಸದ ಬಗ್ಗೆ ತಮ್ಮ ಹತ್ರ ಬಂದು ಕೇಳ್ಕೊತಾ ಇದ್ದಾರೆ ಮಹಿಳೆಯರು? ಈಗ ನಮ್ಗ ಲೈಟ್ ಇಲ್ಲ, ಇಲ್ಲ ಮನೆ ಹಾಕ್ಸ್ಕೊಡಿ, ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಸಿ, ಆಮೇಲೆ ಬಚ್ಚಲಲ್ಲೆಲ್ಲ ಡ್ರೈನ್ ಎಲ್ಲ ಕ್ಲೀನ್ ಇದು ಮಾಡಿ. ಸ್ವಚ್ಛತೆ ಬಗ್ಗೆ ತುಂಬಾ ಕೇಳ್ತಾ ಇರ್ತಾರೆ. ಆಯ್ತು ಮಾಡದ ಮಾಡ್ತೀನಿ ಅಂತ ಹೇಳ್ತೀನಿ. ಸರ್, ತಮ್ಮ ಗ್ರಾಮದಲ್ಲಿರೋ ಗೌರ್ಮೆಂಟ್ ಶಾಲೆ ಇರ್ಬೋದು, ಅಂಗನವಾಡಿ ಇರ್ಬೋದು, ಅಲ್ಲಿಗೆ ಹೇಗೆ ಒತ್ತು ಕೊಡ್ತಾ ಇದ್ದೀರಾ? ನಾವು ಅಲ್ಲಿ ಏನು ಏನಾರು ಇದಿದ್ರೆ ಹೋಗಿ ಮಾತಾಡ್ತೀವಿ ಅವ್ರನ್ನ. ಅಂಗನವಾಡಿ ಮೇಡಮ್ ಮಾತಾಡ್ತೀನಿ, ಶಾಲೆ ಮುಖ್ಯಾಧ್ಯಾಪಕನ ಮಾತಾಡ್ತೀನಿ, ಕೇಳ್ತೀನಿ ಏನು ಕೇಳಿದ್ರು. ನೆಕ್ಸ್ಟ್ ನಮ್ಗೆ ಬಣ್ಣ ಹೊಡಿಸ್ಕೊಡಿ ಅಂತ ಕೇಳಿದ್ರು. ನಾವು 3 ಜನರು ಸೇರಿ ಮಾತಾಡ್ಕೊಂಡಿದ್ದೀವಿ, ಸ್ಕೂಲ್ ಮನೆ ಪೂರ ಬಣ್ಣ ಹೊಡಿಸ್ಕೊಡ್ಬೇಕು ಅಂತ ನನ್ನ ಆಸೆ. ಕೇಳ್ಕೊಂಡಿದ್ದಾರೆ ಅವರು, ಪಂಚಾಯತಿ ನಾವು ಹೊಡಿಸ್ಕೊಡ್ತೀವಿ, ಯಾವ್ದಾರು ಅನುದಾನ ಹಾಕಿ ಮಾಡಿಸ್ಕೊಡ್ತೀವಿ ಅಂತ ಒಪ್ಕೊಂಡಿದ್ದೀವಿ ಅವ್ರಿಗೆ. ಅಂಗನವಾಡಿಗೆ ಅಷ್ಟೇ, ಏನಾದ್ರು ಸಮಸ್ಯೆ ಕೇಳ್ತಾರೆ ಅವರು, ಇದು ಕೊಡಿ ಅದು ಕೊಡಿ ಅಂತಾರೆ. ಆಗ ನಾವು ಸ್ಪಂದಿಸ್ತೀವಿ. ಈ ಸರ್ಕಾರಿ ಕಾರ್ಯಕ್ರಮಗಳೆಲ್ಲ ಹೋಗಿ ನಾವು ಭಾಗವಹಿಸ್ತೀವಿ. ಅಂದ್ರೆ ಮುಂದಿನ ದಿನಗಳಲ್ಲಿ ತಾವಿನ್ನು ಏನ್ ಕೆಲಸಗಳು ಮಾಡಬೇಕು ಅನ್ಕೊಂಡಿದ್ದೀರಿ? ಮುಂದಿನ ದಿನದಲ್ಲಿ ಅಂಬೇಡ್ಕರ್ ಭವನ ಮಾಡಿಸ್ಬೇಕು ಅಂತ ನನ್ನ ಆಸೆ. ನಮ್ಮ ಊರಲ್ಲಿ ಅಂಬೇಡ್ಕರ್ ಭವನ ಇಲ್ಲ, ಮಾಡಿಸ್ಬೇಕು. ಅದಕ್ಕೊಂದು ಪಾರ್ಕ್ ಮಾಡಬೇಕು. ಅದು ರೋಡ್ ಸೈಡ್ ಅಲ್ಲಿ ಇದೆ ಮೇಡಮ್ ಸೈಟು, ಹಾಗೆ ಸೈಟ್ ಆಲ್ರೆಡಿ ಬಿಟ್ಕೊಟ್ಟಿದ್ದಾರೆ, ನಮ್ಮ ಇದಕ್ಕೆ ಬಿಟ್ಟವ್ರೆ. ಅದೊಂದು ಅಂಬೇಡ್ಕರ್ ಭವನ ಮಾಡಿಸ್ಬೇಕು ಅಂತ ನನ್ನ ಆಸೆ. ಮತ್ತೆ ನಮ್ಮ ರಸ್ತೆಗಳಿಗೆ ಕಾಂಕ್ರೀಟ್ ರೋಡ್ ಮಾಡಿಸ್ಬೇಕು ಅಂತ ಕೇಳ್ಕೊಂಡಿದ್ದೀನಿ. ಇವ್ರನ್ನ ಎಮ್ ಎಲ್ ಎ ಅವ್ರು ಕೇಳ್ಕೊಂಡಿದ್ದೀನಿ, 55 ಲಕ್ಷ ಹಾಕೊಂಡಿದ್ದೀನಿ, ಆಗುತ್ತೆ ಬಿಡಿ ಅಂತ ಹೇಳೋದು. ಅಂದ್ರೆ ಮುಂದಿನ ದಿನಗಳಲ್ಲಿ ಬಗ್ಗೆ ಎಲ್ಲ ಕಡೆ ರಸ್ತೆ ಚೆನ್ನಾಗಿರ್ಬೇಕು ನನ್ನ ಆಸೆ. ಸರ್, ತಮ್ಮ ಏನ್ ಸದಸ್ಯರುಗಳು ಏನಿದ್ದಾರೆ, ಅವರೆಲ್ಲ ಸಪೋರ್ಟ್ ಹೇಗೆ ಮಾಡ್ತಿದ್ರೆ? ಅಧ್ಯಕ್ಷ ಇರ್ಬೋದು, ಉಪಾಧ್ಯಕ್ಷ ಇರ್ಬೋದು, ಚೆನ್ನಾಗಿ ಮಾಡ್ತಾರೆ ಸಪೋರ್ಟ್ ಮಾಡೋದು. ಅಧ್ಯಕ್ಷರು ಮಾಡ್ತಾರೆ, ಉಪಾಧ್ಯಕ್ಷರು. ಈ ಪಂಚಾಯತಿಲಿ ನಾವಿರೋದು 16 ಜನ ಒಂದೇ ಮನೇಲಿ ಇದ್ದಂಗಿದ್ದೀವಿ ಮೇಡಮ್. ಒಳ್ಳೆ ಕೆಲಸ ಕಾರ್ಯಗಳನ್ನ ತರಬೇಕು ಮಾಡ್ತೀವಿ, ಎಲ್ಲರೂ ಮಾಡ್ತಾರೆ. ಅವರೇ ಹೇಳ್ತಾರೆ ಈ ತರ ಮಾಡಿಸಿ ಆ ತರ ಮಾಡಿಸಿ, ಗೊತ್ತಿಲ್ಲದ ನೀವು ಇದು ಮಾಡಿ ಕೇಳಿ ನಮ್ ಕೇಳಿ ಅಂತ ಹೇಳ್ತಾರೆ. ಈ ಏನು ಹಿರಿಯ ನಾಗರಿಕರು ಏನಿದ್ದಾರೆ, ಅವ್ರಿಗೆ ಪೆನ್ಷನ್, ಆ ತರ ವಿಧವಾ ವೇತನ ಈ ತರ ಎಲ್ಲಾನು ಕೊಡ್ಸಿದ್ದೀರಾ? ವಿಧವಾ ವೇತನ ಆಲ್ರೆಡಿ ಎಲ್ಲರಿಗೂ ಇದೆ. ಅಂದ್ರೆ ಕೆಲವರಿಗೆ ಗೊತ್ತಿರಲ್ಲ ಅದ್ರ ಬಗ್ಗೆ, ಅಂತವ್ರಿಗೆ ಏನಾದ್ರು ಕೊಡ್ಸಿದ್ರೆ? ಸೀನಿಯರ್ 65 ವರ್ಷ ಸಿಟಿಜನ್, ಅವ್ರಿಗೆ ಹೇಳಿದೀವಿ ಮಾಡಿಸಿ ಅಂತ. ಬೇಕಾದವ್ರನ್ನ ಕರ್ಕೊಂಡು ಮೀಟ್ ಮಾಡ್ಕೊಡ್ತೀವಿ ಅವ್ರಿಗೆ. ನಮ್ಮಿಂದ ಆಗಲ್ಲ ಅಂದ್ರೆ ಇವ್ರು ನೋಡಿ ಮಾತಾಡ್ಸಪ್ಪ, ಇವ್ರು ಮಾಡ್ಕೊಡಿ ಅಂತ ಹೇಳ್ತೀವಿ. ಅವ್ರಿಗೆ ಸಾಲ ಇಲ್ಲ ಅಂದ್ರೆ ನಾವೇ ಹೇಳ್ಕೊಡ್ತೀವಿ ಅವ್ರಿಗೆ, ದುಡ್ಡು ಕಾಸು ಬೇಕಾದ್ರೆ ನಾನು ಕೊಡ್ತೀನಿ ಮಾಡಿಸ್ಕೊಡಿ ಅವ್ರಿಗೆ ಅಂತ ಹೇಳ್ತೀವಿ. ಕಾಸನ್ನು ಕೊಟ್ಟಿದ್ದೀವಿ. ಅಂಗನವಾಡಿಗೆ ಏನ್ ಬೇಕಾದ್ರೂ ನಾವು ಅದನ್ನ ಸಪೋರ್ಟ್ ಮಾಡ್ತೀವಿ. ಚೇರ್ ಕೇಳವ್ರೆ, ಚೇರ್ ಕೊಡ್ತಾ ಕೊಡ್ತೀನಿ. ಸ್ಕೂಲ್ ಮನೆಗೂ ಚೇರ್ ಕೇಳವ್ರೆ, ಅದನ್ನ ತೆಗೆಸ್ಕೊಡ್ತೀನಿ ನಾನು. ಸರ್, ಈಗ ಕೃಷಿ ಇಲಾಖೆ ಅರಣ್ಯ ಇಲಾಖೆಯಿಂದೆಲ್ಲ ಕೆಲವೊಂದು ರೈತರಿಗೆ ಸವಲತ್ತುಗಳು ಬರ್ತಾ ಇದಾವೆ, ಆ ಸವಲತ್ತುಗಳನ್ನೆಲ್ಲ ಹೇಗೆ ತಲುಪಿಸ್ತಾ ಇದ್ದೀರಾ ರೈತರಿಗೆ? ಅದೇ ರೀತಿ ಮಾಹಿತಿಗಳು ಕೂಡ ಅವ್ರಿಗೆ ಹೇಗೆ ಕೊಡಿಸ್ತಾ ಇದ್ದೀರಾ? ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಇಲ್ಲಿ ನಮ್ಮ ಸ್ಮಶಾನಕ್ಕೆ ಗಿಡಗಳು ಹಾಕ್ಸಿದ್ದೀವಿ, ಹೊಂಗೆ ಗಿಡಗಳು. ಅದು ಸರ್ಕಾರದಿಂದ ಬಂದಿತ್ತು, ಫ್ರೀ ಹಾಕಿದ್ರು. ಅದೊಂದು ನಮಗೊಂದು 2 ಎಕರೆ ಚಿಲ್ಲೆ ಸ್ಮಶಾನ ಇದೆ ನಮ್ಮ ಹರಿಜನರಿಗೋಸ್ಕರ. ಅಲ್ಲಿ ಒಂದು 100 ಹೊಂಗೆ ಸೊಸೆ ಹಾಕಿದ್ದೀವಿ. ಅದನ್ನು ಸ್ವಲ್ಪ ಅಭಿವೃದ್ಧಿ ಪಡಿಸ್ಬೇಕು ಅಂತ ನನ್ನ ಆಸೆ. ನಿಮ್ಮ ಆಸೆ? ಅಲ್ಲಿ ಕುಡಿಯೋ ನೀರಿಲ್ಲ, ಮತ್ತೆ ಯಾರು ಮಳೆಗಾಲದಲ್ಲಿ ಇರ್ತಿರೋಬ್ರೆ ಅದನ್ನ ಇದಿಲ್ಲ, ಒಂದು ಸೂರು ಮಾಡಿಸ್ಬೇಕು ಅಂತ ನನ್ನ ಆಸೆ. ಈ ಪಂಚಾಯತಿಲಿ ಹಾಕ್ಸ್ಕೊಂಡು ಅದು ಮಾಡಿಸ್ಬೇಕು. ಸರ್, ಈ 5 ವರ್ಷ ತಾವೇನು ಕೆಲಸ ಕಾರ್ಯಗಳು ಮಾಡ್ತೀರಾ ಅದನ್ನ ಮೆಚ್ಚುಗೆ ಪಟ್ಟು ಮುಂದಿನ ದಿನಗಳಲ್ಲೂ ರಾಜಕೀಯವಾಗಿ ಮುಂದುವರಿಬೇಕು ಅನ್ನೋ ಆಸೆ ಪಟ್ಟರೆ ತಮ್ಮ ಗ್ರಾಮಸ್ಥರು ತಾವ್ ರಾಜಕೀಯವಾಗಿ ಮುಂದುವರಿಯಕ್ಕೆ ಇಷ್ಟಪಡ್ತೀರಾ? ಖಂಡಿತ. ನಮಗೆ ಗ್ರಾಮದವರು ನೀವೇ ಮಾಡಿ ನೀವೇನು ಅಂತ ಹೇಳಿದ್ರೆ ಖಂಡಿತ ಪಂಚಾಯತಿಂದ ರಾಜಕೀಯದಲ್ಲಿ ಇರ್ತೀವಿ. ಜನಗಳ ಸಪೋರ್ಟ್ ಇದ್ರೆ ನಾವು ಖಂಡಿತ ಮತ್ತೆ ಎಲೆಕ್ಷನ್ಗೆ ಹೋಗ್ತೀವಿ. ಅಂದ್ರೆ ಆ ಥರ ಕೆಲಸ ಮಾಡ್ಬೇಕು ನಾವು ಅವ್ರಿಗೆ, ಮಾಡಿದ್ರೆ ನಮ್ಮನ್ನು ಮತ್ತೆ ನೀವು ನಿಲ್ಲಿ ಅಂತಾರೆ, ಇಲ್ಲಾಂದ್ರೆ ನಮ್ಗೆ ಆ ಚಾನ್ಸ್ ಕೊಡಲ್ಲ ಅವರು. ಸರ್, ಈಗ ಮುಂದಿನ ದಿನಗಳಲ್ಲಿ ಏನು ಹಬ್ಬಗಳು ಕೂಡ ಬರ್ತಾ ಇದ್ದಾವೆ, ತಮ್ಮ ಗ್ರಾಮದ ಜನತೆಗೂ ಹಾಗೂ ಕರ್ನಾಟಕ ಜನತೆಗೂ ಒಂದು ಶುಭಾಶಯಗಳನ್ನ ಕೋರಿ. ಯುಗಾದಿ ಹಬ್ಬ ಬರ್ತದೆ. ಯುಗಾದಿ ಹಬ್ಬ ಎಲ್ಲರೂ ಅವ್ರ ಜೀವನದಲ್ಲಿ ಬೇವು ಬೆಲ್ಲ ಸಮನಾಗಿರಲಿ, ಅವ್ರ ಜೀವನ ಸಿಹಿ ಕೈ ಸಮನಾಗಿ ಹಂಚಲಿ.
ಚೆನ್ನಾಗಿರಲಿ, ಎಲ್ಲ ವಿದ್ಯಾವಂತರಾಗಬೇಕು, ನಮ್ಮ ಜನಾಂಗ ವಿದ್ಯಾವಂತರಾಗಬೇಕು, ಒಳ್ಳೊಳ್ಳೆ ಕೆಲಸಗಳು ಮಾಡಬೇಕು, ಗ್ರಾಮದಲ್ಲಿ ಅನ್ಯೂನ್ಯತೆ ಇರಬೇಕು, ಯಾವುದೇ ವೈಷಮ್ಯ ಇಟ್ಕೊಳ್ಬಾರ್ದು, ಎಲ್ಲ ಕೋಮ್ನವರು ಚೆನ್ನಾಗಿರ್ಬೇಕು ಅಂತ ನನ್ನ ಆಸೆ ಮೇಡಮ್. ಸರ್, ಅದೇ ರೀತಿ ಈಗ ಕೊರೋನಾನು ಕೂಡ ಇದೆ, ಹಬ್ಬಗಳು ಜಾಸ್ತಿ, ಜಾತ್ರೆ ಅದು ಇದು ನಡೀತಾನೆ ಇದ್ದಾವೆ, ಜನರಿಗೆ ಏನ್ ಸಂದೇಶ ಕೊಡಕ್ಕೆ ಇಷ್ಟಪಡ್ತೀರಾ ಕರ್ನಾಟಕದ ಜನತೆಗೆ ಹಾಗೂ ತಮ್ಮ ಗ್ರಾಮದ ಜನತೆ? ಮೇಡಮ್, ಅಂತರ ಕಾಪಾಡಬೇಕು, ಡಿಸ್ಟೆನ್ಸ್ ಕಾಪಾಡಬೇಕು, ಮಾಸ್ಕ್ ಹಾಕೊಂಡು ಓಡಾಡಬೇಕು, ಹೆಚ್ಚಿಗೆ ಸಾರ್ವಜನಿಕ ಸಭೆಯಲ್ಲಿ ಜಾಸ್ತಿ ಭಾಗವಹಿಸಬಾರ್ದು. ಅಂಗೈಯಲ್ಲಿ ಆರೋಗ್ಯ, ಹೌದು ಅಂಗೈಯಲ್ಲಿ ಆರೋಗ್ಯ, ನಾವು ಏನು ಸೇಫ್ಟಿ ಆಗುತ್ತೆ, ನಮ್ಮನ್ನು ನಂಬ್ಕೊಂಡು ನಮ್ಮ ಮಕ್ಳು ಇರ್ತಾರೆ ಫ್ಯಾಮಿಲಿ ಅಂತ, ಅವ್ರನ್ನೂ ನಾವು ನೋಡ್ಕೊಳ್ಬೇಕು, ಅವರು ಅವ್ರನ್ನು ಸುರಕ್ಷತೆ ದೃಷ್ಟಿಯಿಂದ ಅವರು ಚೆನ್ನಾಗಿರ್ಬೇಕು, ಅವರು ಅಂತರ ಕಾಪಾಡ್ಕೋಬೇಕು. ನಮ್ಮ ಎಲ್ಲ ಜನತೆ ಹೇಳೋದು ನಾನು ಅಷ್ಟೇ, ಪ್ರತಿಯೊಬ್ಬರು ಮಾಸ್ಕ್ ಜಾಗ್ರತೆಯಿಂದ ಆರೋಗ್ಯನೇ ನೋಡ್ಕೊಳ್ಬೇಕು. ಸರ್, ತಮ್ಮ ಗ್ರಾಮದ ಜನತೆಗೆ ಎರಡು ಬಾರಿ ತಾವು ನಿಂತ್ರು ಸೋತ್ರು ಕೂಡ ಮೂರನೇ ಬಾರಿ ಗೆಲ್ಸ್ಕೊಟ್ಟಿದ್ದಾರೆ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ನಾನು ಧನ್ಯತೆ ಹೇಳ್ತೀನಿ ಅವ್ರಿಗೆ, ಗೆಲ್ಸಿದ್ರು, ಎರಡು ಸಾರಿ ಸೋತವನ್ನ ಅನ್ನೋ ಭಾವನೆ ಇತ್ತು ಅವರಲ್ಲಿ, ಎರಡು ಸಾರಿ ನಿಂತು ಕೆಲಸ ಮಾಡೋರಿಗೆ ಮೋಸ ಮಾಡಿದ್ವಿ, ಕೆಲಸ ಮಾಡ್ಬೇಕು ಅಂತ ಆಸೆ ಇತ್ತು, ಮೋಸ ಮಾಡಿದ್ವಿ, ಈ ಸಾರಿ ಗೆಲ್ಸಿದ್ದೀವಿ, ನಮ್ಗೇನು ಬೇಕು ಗ್ರಾಮದಲ್ಲಿ ಕೆಲಸ ಮಾಡಿಸ್ಕೊಡ್ಲಿ ಅವರು ಅಂತ ಇಷ್ಟಪಡ್ತಾರೆ. ನಾವು ಅದಕ್ಕೆ ನಮ್ಮಲ್ಲಿ ಏನು ಪಂಚಾಯತಿಯಿಂದ ಬರ್ತಾ ನಾವು ಖಂಡಿತ ಅವ್ರು ತಲುಪಿಸ್ತೀವಿ, ನೇರವಾಗಿ ಅವ್ರಿಗೆ ತಲುಪಿಸ್ತೀವಿ. ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಗ್ರಾಮದ ಜನತೆಗೆ? ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಓಕೆ ಸರ್, ತಮ್ಮ ರಾಜಕೀಯ ಜೀವನ ಇದೇ ರೀತಿ ಮುಂದುವರಿತಾ ಇರಲಿ ಅಂತ ಆಶಿಸ್ತೇ, ಇಷ್ಟು ಅಮೂಲ್ಯವಾದ ಸಮಯ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ಧನ್ಯವಾದ ಸರ್.